ಈ ಬಾಲದ ಸ್ಥಾನ ಮಾನವನು ಅರ್ಣ ಅಪ್ಪ ಅಮ್ಮ ಯವನಮ್ಮನೆ ನಡೆಸೋದು ಬಯಸ ಆ ಧರ್ಮನು ಈಗ ಒಂಜಿ ಧರ್ಮವಂತೆ ಈಗ ಧರ್ಮ ಇಟ್ಟಿನಲ್ಲಿ ಬೆಳೆಸಹಾಯ ಬೈದಿನ ಸತ್ಯ ಅಂಚನೆ ಈ ಪ್ರಾರ್ಥನೆ ಮತ್ತು ಕೊರತೆ ಪ್ರಸಾದ ಪರಿಪಾಲಿಸ್ಕೊಂಡು ಆರು ಹೆಣ್ಣಿನ ಕಾರ್ಯಕರ್ತೆಯನ್ನು ನಡೆಸಾಡ್ಕೊಂಡು ನನ್ನ ನಿನ್ನ ಮನ್ನದ ಕೀರ್ತಿನ ಬೆಳಗಾವಂತಿನ ಮನೆ ಕೀರ್ತಿ ಮಾಮಲ್ಲ ಸತ್ಯ ಬಂದರೆ ಮೂಲ ಸುರುತ್ತ ಇಂಗ್ಲೆ ಬೂಲೆ ಕೊಡ್ತ ಆ ಪೊತ್ತು ಪ್ರಕಾರ ಮುಲ್ಪ ನಡ್ತ ಬೈತೇನೆ ಮುಲ್ಪ ಅದಾದ ಬಂಡ ಮೂಲ ಮನುಷ್ಯ ಸತ್ಯಡು ಬರ್ಬೇನ ಹಾಗೆ ಸತ್ಯದ ಸಾದಿ ಧ್ವಜವನ್ನು ಹೊರಗಜ್ಜಿ ಅಲ್ಪ ನಡಪಾದ ಕೊಟ್ಟು ಪಂಚಾದ ಪುನಃ ಈರೆಗ ನಡೆದು ಬರ್ಕೊಂಡು ಪಂಚಾದ ಪುನಃ ಖಂಡಿತವಾದ ಈರೆಗೆ ಏರಿ ನೆರಳವಾಗ್ಲಾಗ ಮಣ್ಣತ್ತೇನೆ ವಿಚಾರ ಅಜ್ಜಿನ ಕನ್ನಡ ಜಿಲ್ಲೆ ಇಲ್ಲಿ ನೋಡಿ ಇಲ್ಲಿ ಬರುವಂಥ ಭಕ್ತರಿಗೆ ನೋಡಿ ನಾವು ಈಗ ಯು ಟಿ ಖಾದರ್ರವರು ಈ ಕ್ಷೇತ್ರಕ್ಕೆ ಪ್ರಾರಂಭದಿಂದಲೂ ಬಂದವರು ಪ್ರಾರಂಭದಿಂದ ಬಂದವರು ಅವರಿಗೆ ನಾವು ಪ್ರಸಾದ ಕೊಡುವ ನಮ್ಮ ಧರ್ಮ ಯಾಕಂದರೆ ನಾವು ಬರುವವರಿಗೆ ಯಾರಿಗೂ ಕೂಡ ನಾವು ಪ್ರಸಾದ ಕೊಡುವುದರಲ್ಲಿ ತಾರತಮ್ಯ ಮಾಡಬಾರ್ದು ಈ ನಿಟ್ಟಿನಲ್ಲಿ ಈ ಭೂತಾರಾಧನೆಯ ಬಗ್ಗೆ ಒಂದು ಮಾತನ್ನು ಪ್ರಭಾಕರ ಭಟ್ರು ಹೇಳಿದರು ಯಾವ ರೀತಿ ಅಂದರೆ ನಲಿಕೆದೇವ ಅಂತ ಹೇಳಿದರು ನಲಿಕೆಯವ ತಲೆ ಸರಿಯಲ್ವ ಅಂತ ಕೇಳುವಂಥ ಪ್ರಶ್ನೆ ಆ ಪ್ರಶ್ನೆಗೆ ನಾವು ಉತ್ತರವನ್ನು ಹೇಳ್ತಿದ್ದೇವೆ ನೋಡಿ ನಲಿಕೆ ಅಂದರೆ ಆ ಮನುಷ್ಯನಿಗೆ ನಾವು ಪರಿಶಿಷ್ಟ ಜಾತಿಯ ಒಂದು ಪಂಗಡದಲ್ಲಿ ಬರುವಂಥ ಆ ನಲಿಕೆ ಜನಾಂಗ ಆ ನಲಿಕೆ ಜನಾಂಗ ಅಂದರೆ ಅವರು ಬರುವಾಗ ಶುದ್ಧಾಚಾರ ಉಂಟು ನಿಯಮ ಕಟ್ಟುವ ಮೊದಲು ಅವರಿಗೆ ಒಂದು ಎಣ್ಣೆ ಕೊಡುವಂಥ ಕ್ರಮ ಈ ತುಳುನಾಡಿನಲ್ಲಿ ಎಣ್ಣೆ ಕೊಡುವಂಥ ಕ್ರಮದಲ್ಲಿ ನಂತರ ಅವರು ಸ್ನಾನ ಮಾಡಿ ಶುದ್ಧಾಚಾರದಲ್ಲಿ ಬಂದು ಅದಕ್ಕೆ ಬೇಕಾದಂಥ ಆ ಬಣ್ಣಗಾರಿಕೆ ಇರ್ಬೋದು ಅಥವಾ ವಸ್ತ್ರ ಇರ್ಬೋದು ಎಲ್ಲವನ್ನು ಹಾಕಿದ ನಂತರ ಅವರನ್ನು ದೈವ ಅಂತ ನಾವು ಸ್ವೀಕಾರ ಮಾಡಿದ್ವು ದೈವ ಅಂತ ಸ್ವೀಕಾರ ಮಾಡಿದ ನಂತರ ಆ ದೈವ ಕೊಡುವಂಥ ಅಪ್ಪನೇನಿದೆ ಅದು ದೈವಕ್ಕೆ ಸಂಬಂಧಪಟ್ಟದ್ದು ಅಂಥ ಸಂದರ್ಭದಲ್ಲಿ ಆ ನಲಿಕೆ ಜನಾಂಗದವರನ್ನು ಒಂದು ಹೀನಾಯ ಸ್ಥಿತಿಯಲ್ಲಿ ಮಾತಾಡಿದೆ ಅದಕ್ಕೆ ನಾವು ಖಂಡನೆಯನ್ನು ಮಾಡ್ತಿದ್ದೇವೆ ಅದರೊಂದಿಗೆ ಪ್ರತಿಯೊಂದು ಕ್ಷೇತ್ರ ಇರ್ಬೋದು ಅದರಲ್ಲಿ ಧರ್ಮದರ್ಶಿಗಳಿರ್ಬೋದು ಆಡಳಿತ ಮುಕ್ತೇಶ್ವರರು ಇರ್ಬೋದು ಅಥವಾ ಅಧ್ಯಕ್ಷರು ಇರ್ಬೋದು ಅಥವಾ ಗುರಿಕಾರರು ಇರ್ಬೋದು ಇಲ್ಲಿ ಬರುವಾಗ ನಮಗೆ ಯಾರೇ ಬರಲಿ ಅವರಿಗೆ ಪ್ರಸಾದ ಕೊಡುವ ನಮ್ಮ ಧರ್ಮ ಆ ನಿಟ್ಟಿನಲ್ಲಿ ನಾವು ಕೊಡ್ತೇವೆ ಪ್ರಸಾದ ಕೊಟ್ಟಲ್ಲಿ ಅವ ಆ ಜಾತಿಯವ ಈ ಜಾತಿಯವ ಅವನ ಒಳಗಡೆ ಏನಿದೆ ಹೊರಗಡೆ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ ನೋಡುವವರು ಒಬ್ಬರು ಇದ್ದಾರೆ ಪರಮಾತ್ಮ ಅಂತ ಪರಮಾತ್ಮ ಇಲ್ಲಿ ಕೊರಗಜ್ಜನ ಕ್ಷೇತ್ರ ಇದು ಸಾನ್ನಿಧ್ಯ ಇಲ್ಲಿ ಪ್ರತಿ ವರ್ಷವೂ ಪ್ರತಿ ಸಂದರ್ಭದಲ್ಲೂ ಕೂಡ ಯುಟಿಕಾದವರು ಬರ್ತಿದ್ದಾರೆ ಈಗ ರಾಜಕೀಯನಾಗಿ ನಾನು ಮಾತಾಡೋದಿಲ್ಲ ಧಾರ್ಮಿಕ ವಿಚಾರದಲ್ಲಿ ಮಾತಾಡಬೇಕಾದ್ರೆ ನಮ್ಮ ಹಿಂದೂ ಧರ್ಮ ನಾನೊಬ್ಬ ಹಿಂದೂ ಆಗಿ ಮಾತಾಡೋದು ಏನು ವಿಚಾರ ಅಂದರೆ ಪ್ರತಿಯೊಬ್ಬರನ್ನು ನಾವು ಪ್ರೀತಿಸಬೇಕು ಪ್ರತಿಯೊಬ್ಬ ಬರುವವರನ್ನು ನಾವು ಅವರಿಗೆ ನಾವು ಆತ್ಮೀಯ ಸ್ವಾಗತ ಕೊಡಬೇಕು ಈ ನಿಟ್ಟಿನಲ್ಲಿ ನಾವು ಕೊಟ್ಟಿದ್ದೇವೆ ಇನ್ನೂ ಕೂಡ ಕೊಡ್ತೇವೆ ಆ ವಿಚಾರದಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ರು ನಮಗೆ ಆಜ್ಞೆ ಕೊಡಲು ಅವರೇನು ನಮಗೆ ಧಾರ್ಮಿಕ ನಮ್ಮ ಈ ದತ್ತು ತೆಗೊಂಡವರಲ್ಲ ಆ ನಿಟ್ಟಿನಲ್ಲಿ ನಾವು ವಿಚಾರವನ್ನು ಇವತ್ತು ನಾವೇ ಅವರನ್ನು ಕರೆದು ಒಂದು ಪ್ರಸಾದವನ್ನು ಕೊಟ್ಟಿದ್ದಾಗ ಅವರಿಗೆ ಪ್ರಾರಂಭದ ಒಂದು ಪ್ರಸಾದ ಇನ್ನು ಅವರು ಖಂಡಿತವಾಗಿ ಇಲ್ಲಿ ಇಲ್ಲಿ ಕೊಟ್ಟಂಥ ಪ್ರಸಾದದಲ್ಲಿ ಯಾರು ಕೂಡ ಇಲ್ಲಿ ಸೋತಿಲ್ಲ ವಿಜಯ ಆಗ್ತಾರೆ ಆ ನಿಟ್ಟಿನಲ್ಲಿ ನಮಗೆ ಎಲ್ಲರೂ ಬೇಕು ನಮಗೆ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ನೋಡಿ ಅಂತಿಗೆ ನಾವು ಎಲ್ಲರೂ ಕೂಡ ನಮ್ಮ ಒಳ್ಳಿಗೆ ಬೇಕು ಅವರ